ಸ್ವಾಗತ. ನಾನು ಸ್ಮಿತಾ. ತುಮಕೂರಿನಲ್ಲಿ ಸ್ಮಶಾನಗಳ ಹೆಸರಿನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅನುದಾನವನ್ನು ಬೇಕಾಬಿಟ್ಟಿ ಖರ್ಚು ಮಾಡುತ್ತಿರುವ ತುಮಕೂರಿನ ಸಮಾಜ ಕಲ್ಯಾಣ ಇಲಾಖೆ ಮತ್ತು ನಿರ್ಮಿತ ಕೇಂದ್ರ ಇವುಗಳ ವಿರುದ್ಧ ಜಿಲ್ಲಾಡಳಿತ ತನಿಖೆ ನಡೆಸಬೇಕೆಂದು ಆಗ್ರಹಿಸಿ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಅರಬೆತ್ತಲೆ ಪ್ರತಿಭಟನೆ ನಡೆಸಿದರು. ಸಮಾಜ ಕಲ್ಯಾಣ ಜಂಟಿ ನಿರ್ದೇಶಕರ ಕಚೇರಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಡಿಎಸ್ಎಸ್ನ ಕಾರ್ಯಕರ್ತರು ಅರೆನಗ್ನವಾಗಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ದಲಿತ ವಿರೋಧಿ ಜಿಲ್ಲಾಡಳಿತಕ್ಕೆ ಧಿಕ್ಕಾರ ಎಂದು ಘೋಷಣೆಗಳನ್ನು ಕೂಗುತ್ತಿದ್ದರು. ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರ ವಿರುದ್ಧ ತನಿಖೆಯಾಗಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಆನಂತರ ಜಿಲ್ಲಾಧಿಕಾರಿಗಳು ಪ್ರತಿಭಟನಾಕಾರರಿಂದ ಮನವಿ ಪತ್ರ ಸ್ವೀಕರಿಸಿ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರ ವರ್ಗಾವಣೆಗೆ ಶಿಫಾರಸು ಮಾಡುವುದಾಗಿ ತಿಳಿಸಿದರು. ರಾಜಶೇಖರ್ ನಿರ್ಮಿತ ಕೇಂದ್ರ ರಾಜಶೇಖರ್ ಮತ್ತು ಜಿಲ್ಲಾ ಜಂಟಿ ಸಮಾಜ ಕಲ್ಯಾಣ ಇಲಾಖೆಗಳ ಇವರಿಬ್ಬರು ಒಟ್ಟುಗೂಡಿ ಏನು ಡಾಕ್ಟರ್ ಬಾಬು ಜಗಜೀವನರಾಮ್ ಅವರಿಗೆ 37 ಕೋಟಿ ಬಿಲ್ ಸ್ಯಾಂಕ್ಷನ್ ಮಾಡಿ ಒಂದಡಿ ಕಾಂಪೌಂಡ್ ಹಾಕಿ 37 ಲಕ್ಷ ಏನು ನುಂಗ ಹಾಕಿದ್ದಾರೆ. ಮತ್ತೆ ಇನ್ನ ಅನೇಕ ಸಾರ್ವಜನಿಕ ಸ್ಮಶಾನಗಳಲ್ಲಿ 6-8 ತಂತಿ ಕಂಬವನ್ನು ನೆಟ್ಟು ಲಕ್ಷಾಂತರ ರೂಪಾಯಿ ಬಿಲ್ ಮಾಡಿದ್ದಾರೆ. ಇದ್ರ ವಿರುದ್ಧವಾಗಿ ನಿನ್ನೆಯಿಂದ ನಾವು ಶಾಂತಿಯುತವಾದ ಪ್ರತಿಭಟನೆ ಮಾಡಿದ್ವು. ಅದು ಈ ದಿನವೂ ನಾವು ಮೊನ್ನೆ ನಮ್ಮ ಪೊಲೀಸ್ ಇಲಾಖೆಯವರು ಕೇಳ್ಕೊಂಡ್ವು, ಅಣ್ಣ ನಮಗೆ ಜಿಲ್ಲಾಧಿಕಾರಿಗಳು ನಮ್ಮ ಹತ್ರ ಕರ್ಕೊಂಬಂದು ನಾವು ಮನವಿ ಕೊಟ್ಟು ಕ್ಲೋಸ್ ಮಾಡ್ತೀವಿ, ಈ ವಿಚಾರವನ್ನು ಸೂಕ್ತ ಗಂಭೀರವಾಗಿ ತನಿಖೆ ಆಗಬೇಕು, ತಪ್ಪಿಸೋತವ್ರಿಗೆ ಈ ತಕ್ಕ ಶಾಸ್ತಿ ಆಗಬೇಕು ಅಂತ ಹೇಳಿ ಕೇಳ್ಕೊಂಡ್ವು. ನಮಗೆ ಇಲ್ಲಿವರೆಗೂ ಅವರು ನಾವು ಡಿ ಸಿ ಅವರು ಬಂದಿಲ್ಲ ಅಂತ ಹೇಳ್ತಿದ್ರು. ಕಾರಣ ಅಂತ ಹೇಳಿದ್ರೆ ಡಿ ಸಿ ಅವರು ನಮ್ಮ ಹತ್ರ ಬರಲಿಲ್ಲ. ಕಾಂಡ ಇಷ್ಟೇ ಅವ್ರು ಎಲ್ಲಿ ಕೂತ್ಕೊಂಡು ಸ್ಟ್ರೈಕ್ ಮಾಡಿದ್ರು, ಅಲ್ಲಿ ಹೋಗೋಕ್ಕಾಗಲ್ಲ ಅಂತ ನೇರವಾಗಿ ಉತ್ತರ ಕೊಟ್ಟರು ಡಿ ಸಿ ಅವರು. ಅದು ವಿಪರ್ಯಾಸ ಅಂದರೆ ನಾವು ಅಲ್ಪ ಸ್ವಲ್ಪ ಜನಾಂಗದ ದಲಿತರು ಮಾತ್ರ, ಅದಕ್ಕೆ ಅವ್ರು ನಮ್ಗೆ ಈ ರೀತಿ ಮಾತಾಡಿರ್ಬೋದು, ಅದು ನಮಗೆ ಬೇಜಾರಿಲ್ಲ. ನಾವು ನಿಮ್ಮ ಹತ್ರ ನೀವು ಇದ್ದಲ್ಲೇ ಬರ್ತೀವಿ, ನಿಮ್ಮ ಚೇಂಬರ್ಗೆ ಬರ್ತೀವಿ. ನಮಗೆ ಇಂಥ ಹೋರಾಟಗಳು ಇಂದಲ್ಲ ನಾಳೆಲ್ಲ ಹೊಸ ಹೋರಾಟ ಏನಲ್ಲ, ನಾವು ಹುಟ್ಟಿದಾಗಲೇ ಹೋರಾಟ ಮಾಡಬೇಕು ಅಂತ ಉಟ್ಕೊಂಬಿಟ್ಟಿದ್ದೀವಿ. ದಲಿತ ಒಬ್ಬ ಹೋರಾಟ ಮಾಡಿದ್ರು ಈ ದೇಶದ ಗಮನ ಸೆಳೆಯಬೇಕು ಅಂತಲೇ ಹೋರಾಟ ಮಾಡ್ತಾನೆ, ಬಿಟ್ಟರೆ ಅವ್ನು ಹೊಟ್ಟೆಪಾಡಿಗೆ ಯಾವತ್ತೂ ದಲಿತ ಹೋರಾಟ ಮಾಡಿಲ್ಲ. ಈ ದಲಿತ ಈ ದೇಶದಲ್ಲಿ ಹೋರಾಟ ಮಾಡೋನೆ ಅಂದರೆ ಈ ದೇಶದ ಒಳಿತಿಗಾಗಿ ಹೋರಾಟ ಮಾಡೋನೆ, ಬಿಟ್ಟರೆ ಅವನು ಹೊಟ್ಟೆಪಾಡಿಗೆ ಯಾವತ್ತೂ ಹೋರಾಟ ಮಾಡಿಲ್ಲ. ಮತ್ತು ತುಮಕೂರು ಜಿಲ್ಲಾಡಳಿತದಿಂದ ಮನಗಾಣಬೇಕು, ಒಬ್ಬ ಅಧಿಕಾರಿ ರಕ್ಷಣೆಗೆ ನಿಂತಿದ್ದೀರ ಅಂತ ನಾನು ನೇರವಾಗಿ ಆರೋಪ ಮಾಡ್ತೀನಿ. ಯಾಕಪ್ಪಂದ್ರೆ ಒಬ್ಬ ಜಿಲ್ಲಾ ಜಂಟಿ ನಿರ್ದೇಶಕರನ್ನ ಪರವಾಗಿ ನೀವು ಅವ್ರು ಓಲೈಸ್ಕೊಳ್ಳೋಕ್ಕೋಸ್ಕರ ನಮ್ಮ ದಲಿತ ಹೋರಾಟಗಳನ್ನು ಒಕ್ಕಲೆಬಿಸ್ತೀರ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಿಂತಿದ್ದಾರೆ ಅವ್ರು ದಲಿತ ಹೋರಾಟಕ್ಕೆ. ಇನ್ನು ಈ ಪ್ರತಿಭಟನೆಯಲ್ಲಿ ಬಂಡೆ ಕುಮಾರ್, ಹೆಗ್ಗೆರೆ ಕೃಷ್ಣಮೂರ್ತಿ, ಪೂಜಾ ಹನುಮಯ್ಯ, ರಾಮಮೂರ್ತಿ, ಕ್ಯಾತ್ಸಂದ್ರ ಗಣೇಶ್ ಮತ್ತಿತರರು ಪಾಲ್ಗೊಂಡಿದ್ದರು. ವಿಷಯ ಅದೊಂದಿದೆ. ನಮ್ಮದು ಮುಖ್ಯವಾದ ಬೇಡಿಕೆಗಳು ಏನಂತಂದರೆ, ಈಗ 10 ತಾರೀಕೆ ಈಗ ನಿಮ್ಮ ಇದಕ್ಕೆ ವಸತಿ ಶಾಲೆಗಳಿಗೆ ಬೇಸಿಕ್ ನೀಡ್ಸ್ ಕೊಡೋಕ್ಕೆ ಟೆಂಡರ್ ಕೊಡ್ತಾ ಇದ್ದಾರೆ. ಅದು ಹಿಂದೆ ಏನೇನು ಕೊಂಡ್ಕೊಂಡಿದ್ರು ಅನ್ನೋದನ್ನ ತನಿಖೆ ಆದಮೇಲೆ ಅದಕ್ಕೆ ಟೆಂಡರ್ ಕೊಡ್ತಾರೆ. ಈಗ ನೀವು ಟೆಂಡರ್ ಕೊಟ್ಟರೆ ಈಗ ಪ್ರತಿ ವರ್ಷ 3 ಲಕ್ಷದಿಂದ 5 ಲಕ್ಷದವರೆಗೆ 100 ಲಕ್ಷದಿಂದ 5 ಲಕ್ಷದವರೆಗೆ ಟೆಂಡ್ ವಸ್ತುಗಳು ತಗೊಂಡಿದ್ದಾರೆ. ಈಗ ಸಡನ್ ಆಗಿ ಈಗ ಅಲ್ಲಿ ಹಿಂದೆ ತಗೊಂಡಿರೋದ್ರಲ್ಲಿ ಏನಾಗ್ತದೆ, ಇವೆಲ್ಲವೂ ನಮ್ಮ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅನುದಾನವನ್ನು ವ್ಯರ್ಥವಾಗಿ ಅವ್ರು ಹೆಂಗೆ ಬೇಕಾದ್ರೆ ಖರ್ಚು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ನಾವು ನಿನ್ನೆಯಿಂದ ಕೂತಿದ್ದೋ, ನೀವು ನಮ್ಗೆ ಸ್ಪಂದಿಸ್ತೀರಾ ಅಂತ ನಾವು ಅಂದ್ಕೊಂಡಿದ್ದೀವಿ ಸರ್. ಸ್ಪಂದಿಸ್ತೀವಿ ಸರ್. ಸರ್, ನಮಗೆ ಕಾಂಪೌಂಡ್ ಆಗಲಿ ಫಸ್ಟ್ ಕ್ಲೀನ್ ಆಗಬೇಕು ಅಂತ ಗೊತ್ತಿಲ್ಲ. ಆ ಕಸ ವಿಲೇವರಿ ಆಗಬೇಕು ಮತ್ತು ಕಾಂಪೌಂಡ್ ಆಗಬೇಕು. ಮೇಲ್ಬೇಡ. ಕ್ಯಾಮ್ರಾಮ್ಯಾನ್ ಅಂಜನ್ ಜೊತೆ ಎನ್ಎಸ್ ಮಾರುತಿ ಪ್ರಸಾದ್, ಅಮೋಕ್ ಟಿವಿ, ತುಮಕೂರು. ಕುಂಚಿಟಿಗರ ಸಮುದಾಯದ ಬೃಹತ್ ಸಮಾವೇಶವನ್ನು ಜೂನ್ 25ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಕುಂಚಿಟಿಗ ಒಕ್ಕಲಿಗರ ವಿದ್ಯಾಭಿವೃದ್ಧಿ ಸಂಘ ಜಿಲ್ಲಾಧ್ಯಕ್ಷ ಕಾಮರಾಜ್ ಪಾವಗಡದಲ್ಲಿ ತಿಳಿಸಿದ್ದಾರೆ. ಪಟ್ಟಣದ ತಾಲೂಕು ಅತಿಥಿ ಗೃಹದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತುಮಕೂರು ಪಟ್ಟಣದಲ್ಲಿ ಕುಂಚಿಟಿಗರ ಸಂಘಟನೆ ದೃಷ್ಟಿಯಿಂದ ಮತ್ತು ಸಮುದಾಯದ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗಾಗಿ 1964ರಲ್ಲಿ ದಿವಂಗತ ಬಿ ರಂಗಣ್ಣನವರ ಪರಿಶ್ರಮದಿಂದ ಜಿಲ್ಲಾ ಕುಂಚಿಟಿಗೆ ಒಕ್ಕಲಿಗರ ವಿದ್ಯಾಭಿವೃದ್ಧಿ ಸಂಘವು ಸ್ಥಾಪನೆಗೊಂಡಿತ್ತು. ಡಿಬಿ ರಂಗಣ್ಣನವರ ಸ್ಮಾರಕವಾಗಿ ಬಾಲಕರ ವಿದ್ಯಾರ್ಥಿ ನಿಲಯ ಪ್ರಾರಂಭದೊಂದಿಗೆ ಶ್ರೀರಂಗ ವಿದ್ಯಾಮಂದಿರ, ಬಾಲಕಿಯರ ವಿದ್ಯಾರ್ಥಿ ನಿಲಯ ಸ್ಥಾಪನೆಗೊಂಡು ಸಮಾಜದ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಅಭಿವೃದ್ಧಿಗೆ ನಾಂದಿಯಾಗಿದೆ ಎಂದರು.
ಮಾಡುವ ದೃಷ್ಟಿಯಿಂದ ಸಮಾವೇಶಕ್ಕೆ ಯಾವ ರೀತಿ ಬರಬೇಕು ಜನ, ಮತ್ತು ಸಮಾವೇಶದಲ್ಲಿ ಯಾಕೆ ಭಾಗವಹಿಸಬೇಕು, ಅವರಿಗೆ ಯಾವ ರೀತಿ ಅರಿವನ್ನು ಮೂಡಿಸಬೇಕು ಅನ್ನೋ ದಿಸೆಯಲ್ಲಿ ಇವತ್ತು ನಾವು ಕಾರ್ಯಕ್ರಮ ಹಾಕ್ಕೊಂಡು ಎಲ್ಲ ತಾಲೂಕುಗಳಲ್ಲಿ ನಾವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಇವತ್ತು ಪಾವಗಡಕ್ಕೆ ಬಂದಿದ್ದೇವೆ. ಪಾವಗಡದಲ್ಲಿ ಇವತ್ತು ಇರತಕ್ಕಂಥ ನಮ್ಮ ಸಮುದಾಯ ಏನಿದೆ, ಜನಾಂಗದ ಸಮುದಾಯ ಏನಿದೆ, ಆ ಜನಗಳನ್ನು ಹಳ್ಳಿ ಹಳ್ಳಿಯಲ್ಲಿರ್ತಕ್ಕಂಥವ್ರನ್ನ ಸಂಘಟನೆ ಮಾಡಬೇಕು. ಅದಕ್ಕೆ ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಮುಖಂಡರುಗಳು, ಏನು ಪಾವಗಡ ತಾಲೂಕಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಪ್ರಮುಖರು ಆ ಸಂಘಟನೆಯ ಜವಾಬ್ದಾರಿಯನ್ನು ತಗೋಬೇಕು. ಹಳ್ಳಿ ಹಳ್ಳಿಯಲ್ಲಿರ್ತಕ್ಕಂಥ ಕುಂಚಿಟಿಗರನ್ನು ಜಾಗೃತಿಗೊಳಿಸಬೇಕು, ಅರಿವನ್ನು ಮೂಡಿಸಬೇಕು, ಅವರನ್ನ ಸಂಘಟನಾತ್ಮಕವಾಗಿ ಅವ್ರನ್ನ ಸೇರಿಸೋದ್ರ ಮುಖೇನ ಸಮಾವೇಶಕ್ಕೆ ಕರ್ತರಬೇಕು ಅಂತಕ್ಕಂಥ ಕಳಕಳಿಯ ಮನವಿಯನ್ನು ಸಹ ಅವರಲ್ಲಿ ಮಾಡ್ಕೊಳ್ತಾ ಆ ಮುಖಂಡರುಗಳಿಗೆ ಜವಾಬ್ದಾರಿಯನ್ನು ಕೊಟ್ಟು ಹೋಗುವಂಥ ದಿಸೆಯನ್ನು ಇವತ್ತು ಬಂದಿರತಕ್ಕಂಥದ್ದು. ಹಾಗಾಗಿ ನಮ್ಮ 50 ವರ್ಷದ ನಂತರ ಜಿಲ್ಲಾ ಮಟ್ಟದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಜನಾಂಗದ ಒಂದು ಜಾಗೃತಿ ಸಮಾವೇಶ ನಡೀತಾ ಇದೆ. ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಪ್ರಚುರವನ್ನು ಕೊಡ್ತಕ್ಕಂಥ ಪ್ರಚಾರವನ್ನು ಕೊಡಿದ್ರ ಮುಖೇನ ನಮಗೆ ಸಹಕಾರಿಗಳಾಗಬೇಕು ನಮ್ಮ ಮಾಧ್ಯಮ ಸ್ನೇಹಿತರು ಅಂತಕ್ಕಂಥ ನಿಮ್ಮಲ್ಲೂ ಸಹ ನಾವು ಕಳಕಳಿಯ ಮನವಿಯನ್ನು ಮಾಡಿಕೊಂಡು ಇವತ್ತೇನು ಜೂನ್ 25 ತಾರೀಕು ನಡೀತಕ್ಕಂಥ ಇನ್ನು ಪ್ರಸ್ತುತ ನಮ್ಮ ಸಂಘವು 50 ವರ್ಷಗಳು ಪೂರೈಸಿ ಸುವರ್ಣ ಮಹೋತ್ಸವ ಸಂಭ್ರಮಕ್ಕೆ ಕಾಲಿಟ್ಟಿರುವ ಹಿನ್ನೆಲೆಯಲ್ಲಿ ಸಂಘವು ಸಮಾಜದ ಹಿತದೃಷ್ಟಿಯಿಂದ ಅಭಿವೃದ್ಧಿಯತ್ತ ದಾಪುಗಾಲು ಹಾಕಿದೆ. ತುಮಕೂರು ನಗರದ ಹೃದಯ ಭಾಗದಲ್ಲಿ 6.50 ಕೋಟಿ ಅಧಿಕ ಮೊತ್ತದ ಭವ್ಯವಾದ ಮತ್ತು ಸುಸರ್ಜಿತವಾದ ಕುಂಚಿಟಿಗ ಸಮುದಾಯ ಭವನ ನಿರ್ಮಾಣ ಮಾಡಿದ್ದು, ಸಮುದಾಯ ಭವನದ 2ನೇ ಅಂತಸ್ತಿನಲ್ಲಿ 1599 ಮಂದಿ ಏಕಕಾಲದಲ್ಲಿ ಕೂರಬಹುದಾದ ವಿಶಾಲವಾದ ಅತ್ಯಾಧುನಿಕ ಭವ್ಯ ಸಭಾಭವನವಿದೆ ಎಂದರು. ಒಂದು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಸಂಘಕ್ಕೆ 50 ವರ್ಷ ತುಂಬಿದೆ. 50 ವರ್ಷ ತುಂಬಿದ ಒಂದು ಹಿನ್ನೆಲೆಯಲ್ಲಿ ಒಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಜೂನ್ 25 ತಾರೀಕು ಏರ್ಪಡಿಸಿರೋದ್ರಿಂದ ಆ ಸುವರ್ಣ ಮಹೋತ್ಸವದ ಸವಿನೆನಪಿಗೋಸ್ಕರ ಒಂದು ಅಷ್ಟು ಅಭಿವೃದ್ಧಿ ಕೆಲಸಗಳಾಗಿದೆ ಸಂಘದಲ್ಲಿ. ಇವತ್ತು ಒಂದು 7.50 ಕೋಟಿ ಅಂದಾಜು ವೆಚ್ಚದಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಭವ್ಯವಾದಂಥ ಸಮುದಾಯ ಭವನವನ್ನು ನಿರ್ಮಾಣ ಮಾಡಿದ್ದೇವೆ. ಸಮುದಾಯದ ಭವನದ ಮೇಲ್ಭಾಗದಲ್ಲಿ ಒಂದು 1.5 ಕೋಟಿ ಅಂದಾಜು ವೆಚ್ಚದಲ್ಲಿ ಒಂದು 1,500 ಜನ ಏಕಕಾಲದಲ್ಲಿ ಕೂರ್ಬೋದಂಥ ವಿಶಾಲವಾಗಿರ್ತಕ್ಕಂಥ, ಭಾಳ ಹೈಟೆಕ್ ಆಗಿರ್ತಕ್ಕಂಥ, ಭಾಳ ಅತ್ಯಾಧುನಿಕವಾಗಿ ಮೂಡಿಬಂದಿರತಕ್ಕಂಥ ಒಂದು ಸಭಾಭವನ ನಿರ್ಮಾಣ ಮಾಡಿದ್ದೇವೆ. ಇನ್ನು ಈ ವೇಳೆ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಕುಂಚಿಟಿಗರ ಸಂಘದ ರಾಜ್ಕುಮಾರ್, ವೇಣುಗೋಪಾಲ್, ವೆಂಕಟರಾಮ್, ದಿನೇಶ್, ಪಾವಗಡ ತಾಲೂಕಿನ ಕುಂಚಿಟಿಗರ ಸಂಘದ ಅಧ್ಯಕ್ಷ ಈರಣ್ಣ ಹಾಗೂ ಸ್ಥಳೀಯ ಮುಖಂಡರಾದ ರಂಗಣ್ಣ ಮತ್ತಿತರರು ಇದ್ದರು. ಇಮ್ರಾನ್ ಉಲ್ಲಾ, ಅಮೋಕ್ ಟಿವಿ, ಪಾವಗಡ. ತುಮಕೂರು ನಗರದ 17ನೇ ವಾರ್ಡ್ನಲ್ಲಿ ರಸ್ತೆ ಕಾಮಗಾರಿ ವೇಳೆ ಮುರಿದು ಹಾಕಿರುವ ನಲ್ಲಿಗಳನ್ನು ಹಾಗೂ ಒಳಚರಂಡಿ ವ್ಯವಸ್ಥೆಯನ್ನು ಸರಿಪಡಿಸುವಂತೆ ಎಷ್ಟೇ ಬಾರಿ ಮನವಿ ಮಾಡಿದರೂ ಸ್ಪಂದಿಸದ ವಾಟರ್ ಬೋರ್ಡ್ ಅಧಿಕಾರಿಗಳ ವಿರುದ್ಧ ಕಾರ್ಪೊರೇಟರ್ ಮಂಜುನಾಥ್ ಕಚೇರಿ ಮುಂಭಾಗ ಕುಳಿತು ಪ್ರತಿಭಟಿಸಿದರು. ಈ ಹಿನ್ನೆಲೆ ವಾಟರ್ ಬೋರ್ಡ್ ಕಚೇರಿಗೆ ಬೀಗ ಹಾಕಿ ಪ್ರತಿಭಟಿಸಿದ ಕಾರ್ಪೊರೇಟರ್ ಮಂಜುನಾಥ್ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಭ್ರಷ್ಟಾಚಾರದ ವಿರುದ್ಧ ಘೋಷಣೆ ಕೂಗಿದರು. ಸ್ಥಳಕ್ಕೆ ದೌಡಾಯಿಸಿದ ಪೊಲೀಸ್ ಸಿಬ್ಬಂದಿ ಮಂಜುನಾಥ್ ಮನವೊಲಿಸಿ ವಾಟರ್ ಬೋರ್ಡ್ ಎಡಬಲಿ ಕಾಶಿ ವಿಶ್ವನಾಥ್ ರವರನ್ನ ಪ್ರತಿಭಟನಾ ಸ್ಥಳಕ್ಕೆ ಕರೆಸಿದರು. ಸ್ಥಳಕ್ಕೆ ಬಂದ ಎಡಬಲಿ ನಾಳೆ ಸಮಸ್ಯೆ ಬಗೆಹರಿಸುವಂತೆ ಆಶ್ವಾಸನೆ ನೀಡಿದರು. ಇವು ನನಗೆ ಭಾನುವಾರ ಫೋನ್ ಮಾಡಿಬಿಟ್ಟು HSE ಡ್ಯಾಮೇಜ್ಗಳಾಗಿದ್ದಾವೆ, ನಿಮ್ಮ ಕಾಂಟ್ರಾಕ್ಟರ್ಗೆ ಗುತ್ತಿಗೆದಾರಿಗೆ ನಾವು ಹೇಳಿದ್ರು ಇವತ್ತಿನವರೆಗೂ ಮಾಡಿಲ್ಲ, ಇದನ್ನು ರೆಕ್ಟಿಫಿಕೇಷನ್ ಮಾಡಿಸಿ ಅಂತಂದು ಇಮ್ಮಿಡಿಯೇಟಾಗಿ ನಾನು ಗುತ್ತಿಗೆದಾರಿಗೆ ಹೇಳಿಬಿಟ್ಟು ಮಾಡಪ್ಪ ಅದನ್ನು ಇಮ್ಮಿಡಿಯೇಟ್ ಏನಿದೆ ಕೆಲಸ ಮಾಡಿ ಅಂತ ನಾನು ಅವತ್ತೇ ಇನ್ಫಾರ್ಮೇಷನ್ ಬಂದಿದ್ದ ಸಹ ನಾನು ಇನ್ಫಾರ್ಮೇಷನ್ ಕೊಡಿದ್ದೀನಿ ಅವ್ರಿಗೆ ಕೆಲಸ ಮಾಡಿ ಅಂತ. ನಿನ್ನೆ ನಾನು ಸ್ವಲ್ಪ ತಿಪ್ಟಿಗೆ ಹೋಗಬೇಕಾಯಿತು, ನಿನ್ನೆ ನಾನು ಇಲ್ಲಿರಲಿಲ್ಲ, ಆಫೀಸಲ್ಲಿರಲಿಲ್ಲ. ಇವತ್ತು ಬೆಳಿಗ್ಗೆ ಏನಂತಂದ್ರು ಜಾಯಿಂಟ್ ಇನ್ಸ್ಪೆಕ್ಷನ್ಗೆ ಬನ್ನಿ, 8 ಗಂಟೆಗೆ ಬನ್ನಿ ಅಂತ 8 ಗಂಟೆಗೆ ಜಾಯಿಂಟ್ ಇನ್ಸ್ಪೆಕ್ಷನ್ ಅವರು ಮತ್ತು ಕಾರ್ಪೊರೇಷನ್ ಇಂಜಿನಿಯರ್ ಜೊತೆಗೆ ಹೋಗಿದ್ದೀನಿ, ಗುತ್ತಿಗೆದಾರನ ಕರ್ಕೊಂಡು ಹೋಗಿದ್ದೀನಿ. ಅವ್ರು ಹೇಳಿದಾರೆ ನಾನು ಇಮ್ಮಿಡಿಯೇಟಾಗಿ ಅಲ್ಲೇ ಹೇಳಿದ್ದೀನಿ, ಇಮ್ಮಿಡಿಯೇಟ್ ಕೆಲಸ ಸ್ಟಾರ್ಟ್ ಮಾಡಪ್ಪ ಅಂತ ಹೇಳಿದ್ದೀನಿ. ಅವರು ಇವತ್ತಾಗಲ್ಲ ಸರ್, ನಾಳೆ ಮಾಡ್ತೀನಿ ಅಂತಂದರು. ಅಷ್ಟೊತ್ತಿಗೆ ನಮಗೆ ಇವರು ನಮ್ಮ ಟೈಮೇ ಕೊಡ್ದಂದ್ರೆ ಪ್ರತಿಭಟನೆ ಸ್ಟಾರ್ಟ್ ಮಾಡಿದಾಗ ಈಗ ಗುತ್ತಿಗೆದಾರ ಹೇಳಿದ್ವಿ, ಗುತ್ತಿಗೆದಾರ ಹೋಗಿದ್ದಾರೆ, ಕೆಲಸ ಮಾಡಿಕೊಡ್ತಾರೆ. ಅವ್ರು ಹೇಳ್ತಾ ಇರೋದು ರಿಸ್ಟೋರೇಷನ್ ವರ್ಕ್. ಕೆಲವೊಂದು ಕಡೆ ಈಗ ಏನಾಗಿದೆ, ಆಲ್ಮೋಸ್ಟ್ ಒಂದು 390 ಕಿಲೋಮೀಟರ್ ಕೆಲಸ ಏನು ಗುತ್ತಿಗೆದಾರ ಮಾಡಿದ್ರೆ ಅಲ್ಲಲ್ಲಲ್ಲಿ ಸ್ವಲ್ಪ ಪ್ಯಾಚ್ ವರ್ಕ್ಗಳಿದ್ದಾವೆ, ಮತ್ತು ಹೆಂಗೆ ಕೆಲಸ ಕಂಪ್ಲೀಟ್ ಆಗುತ್ತೆ ಹಂಗೆ ಅವ್ರು ರಿಸ್ಟೋರೇಷನ್ ಮಾಡ್ಕೋಬರ್ಬೇಕಾಗಿತ್ತು. ಕೆಲವೊಂದು ಕಡೆ ತಪ್ಪಿದೆ, ಅದನ್ನು ನಾನು ಹೇಳಿದ್ದೀನಿ, ಅವ್ರಿಗೆ ತಾಕೀತ್ ಮಾಡಿದ್ದೆ. ಗುತ್ತಿಗೆದಾರ ನಾಳೆ ಬೆಳಗ್ಗಿಂದ ಕೆಲಸ ಸ್ಟಾರ್ಟ್ ಮಾಡ್ತಾ ಕೆಲಸ ಇಮ್ಮಿಡಿಯೇಟಾಗಿ ಮುಗಿಸ್ಕೊಡ್ತೀವಿ, ಫಾಸ್ಟಾಗಿ ಮುಗಿಸ್ಕೊಡ್ತೀವಿ. ಇನ್ನು ಕಾರ್ಪೊರೇಟರ್ ಮಂಜುನಾಥ್ ಮಾತನಾಡಿ, ಅಧಿಕಾರಿ ನಮ್ಮ ಕರೆಯನ್ನು ಸ್ವೀಕರಿಸುವುದಿಲ್ಲ, ನಮ್ಮ ವಾರ್ಡ್ಗೆ 1 ಗಂಟೆ ಸಮಯ ನೀರು ಬಿಟ್ಟರೂ 20 ಬಿಂದಿಗೆ ತುಂಬುವುದಿಲ್ಲ, ಇಷ್ಟಾದರೂ ದಪ್ಪ ಚರ್ಮದ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. 17ನೇ ವಾರ್ಡ್ ಪಾಲಿಕೆ ಸದಸ್ಯ ಸರ್, ಇಲ್ಲಿ ವಾಟರ್ ಬೋರ್ಡ್ ಅಧಿಕಾರಿಗಳು ನಾವು ಹೇಳಿದ್ರೆ ಇವ್ರದ್ದು ಒಂಥರ ಎಮ್ಮೆ ಚರ್ಮ ಇದ್ದಂಗೆ ಸರ್.
ಯಾವಾಗೂ ಕೆಲಸಗಳು ಏನೂ ಮಾಡಲ್ಲ ಸರ್. ಮತ್ತು ಇದುವರೆಗೂ ಯು ಜಿ ಡಿ ಕೆಲಸಗಳು ಒಂದು ಕ್ಲೀನಾಗಿ ಮಾಡಿಲ್ಲ. ಮತ್ತು ವಾಟ ಯಾಕೆ ಅಡಕಿದೆ, ಈ ಒಂದು ಕಲೆಕ್ಷನ್ಗೆ ನೆಕ್ಸ್ಟ್ ಕಲೆಕ್ಷನ್ ಎಲ್ಲಿ ಕೊಡಬೇಕು, ಯಾವ ಟೈಪ್ ಕೊಡಬೇಕು ಅಂತ ಗೊತ್ತೇ ಇಲ್ಲ. ಟೆಕ್ನಿಕ್ ಅಲ್ವಾಗಿ ಹೆಣ್ಣು ತಾಂಬಂದ್ರೆ ಹಿಂಗೆ ನಿಲ್ಲಿಸ್ಬಿಟ್ಟಿರ್ತಾರೆ, ನೀರಲ್ಲಿ ಬಂದು ಪ್ರತಿ ವಾರಕ್ಕೆ 2 ಸರಿ ನಾನು ಯು ಜಿ ಡಿಯಿಂದ ಸಕ್ಕಿಂಗ್ ಮಾಡಿಸ್ಬೇಕು, ನಾನು ಎತ್ತಿಸ್ಬೇಕು, ಜನರ ತಾವು ಬೈಸ್ಕೊಬೇಕು. ಇವ್ರು ಮಾಡಿರೋ ಅದು ಇದನ್ನು ಸ್ಥಳೀಯವಾಗಿ ಸಿಗೋದು ಪಾಲಿಕೆ ಸದಸ್ಯರೇ, ಜನಕ್ಕೆ ಸಿಗೋದು ಪಾಲಿಕೆ ಸದಸ್ಯರೇ. ಇವ್ರು ಏನು ಮಾಡ್ತಾ ಇದ್ದಾರೆ ಇವ್ರಿಗೆ ಅರ್ಥನೇ ಗೊತ್ತಿಲ್ಲ. ಮತ್ತು ಜಡ್ಡಿಂಗ್ ಗಾಡಿ ತಗೊಂಡು 2 ನಿಲ್ಲಿಸ್ಕೊಂಡಿದ್ದಾರೆ ಸರ್. ನಾವು ಮಾಡ್ತೀವಿ ಅಂತ 1.5 ತಿಂಗಳಾಯಿತು ಇದನ್ನು ಇದನ್ನೇ ಶೋರೂಮಿಂದ ತಗೊಂಡು ರಿಜಿಸ್ಟರ್ ಮಾಡಿ 1 ತಿಂಗಳ ಮೇಲೆ ಆಗಿದೆ, ಇಲ್ಲ ಪೂಜೆ ಮಾಡೋಕ್ಕೆ ಇಕ್ಕಂಡಿದ್ದಾರೆ ಸರ್. ಒಂದು ತವನು ತಗೊಂಡು ಇವರು ಜಡ್ಡಿಂಗ್ ಮಾಡಿಸ್ತಿಲ್ಲ. ಮತ್ತು ಈ ಮೈನ್ ಸಾಯಿಬಾಬಾ ದೇವಸ್ಥಾನ ಹಿಂದೆಗಡೆ ಇರೋ ರಸ್ತೆಯಲ್ಲಿ 1.5 ಅಡಿ 2 ಅಡಿ ಹಳ್ಳಗಳು ಬಿದ್ದಿದ್ದಾನೆ, ರಸ್ತೆ ಮಾಡಬೇಕು. ಇವ್ರದ್ದು ಯು ಜಿ ಡಿ ಲೈನ್ನ ಸರ್ ಲಿಂಕ್ ಮಾಡ್ಕೊಂಡ್ಕೊಟ್ರೆ ನಾನು ರಸ್ತೆ ಮಾಡ್ತೀನಿ, ಆಮೇಲೆ ಮುಂದಕ್ಕೆ ಮಾಡೋಕ್ಕಾಗಲ್ಲ, ನಾನು ರಸ್ತೆ ಮಾಡಿದ್ಮೇಲೆ ನೀವು ಹತ್ತಿರ ಮಾಡೋಕ್ಕಾಗಲ್ಲ ಅಂತ ಪದೇ ಪದೇ ಹೆಸರು ಹೇಳ್ತಾ ಇದ್ದೀನಿ ಸರ್. ಸುಮಾರು 6 ತಿಂಗಳ ಮುಂಚೆ ನಾನೇ ಸ್ಟ್ರೈಕ್ ಮಾಡಿದ್ದೆ ಅವ್ರ ಆಫೀಸ್ ಮುಂದೆ. ಅವಾಗ ಹೇಳಿದ್ರು 3 ತಿಂಗಳು ಟೈಮ್ ತಗೊಂಡ್ರು, ಸ್ವತಃ ಕಮಿಷನರ್ ಬಂದು ಅವ್ರು ಪರವಾಗಿ ವಹಿಸಿ ಮಾತಾಡಿದ್ರು ಸರ್. ಈಗ ಕಮಿಷನರ್ ಏನಂತಾರೆ, ಏ ನಾನು ಅವ್ರು ಪರವಾಗಿ ವಹಿಸ್ಕೊಳಕ್ಕೆ ಬರೋಲ್ಲ ಮಂಜು, ಯಾವಾಗ ಬೇಕಾದ್ರೂ ಬಾಕ್ಲ ಹಾಕು ಅಂತಾರೆ. ಇವತ್ತು ಬಂದು ಬಾಕ್ಲ ಹಾಕ್ತೆ ಸರ್. ಇವ್ರು ಏನಕ್ಕೆ ಬಾಕ್ಲ ಹಾಕ್ತೆ ಅಂದರೆ ಸರ್, ಸುಮಾರು HSE ವರ್ಕ್ಗಳು ಅಲ್ಲ ಇದು ಪೈಪು ಲೈನ್ಗಳು ಡ್ಯಾಮೇಜ್ ಆಗಿದೆ ಸರ್. ಈ ಡ್ಯಾಮೇಜ್ನ ರೆಡಿ ಮಾಡ್ಕೊಂಡ್ಕೊಡ್ರಿ, ನಮ್ಮ ಕಾಂಟ್ರಾಕ್ಟ್ದಾರ್ಗಳಿಗೆ ಹೇಳ್ಬಿಟ್ಟು ನಾನು ದುಡ್ಡು ಪೇಮೆಂಟ್ ಕೊಡಿಸ್ತೀನಿ ಆ ಕಾಂಟ್ರಾಕ್ಟ್ದಾರ್ಗೆ ಹೇಳಿ ಮಾಡಿಸಿ ಅಂತ. ಮತ್ತು ಅವ್ನು ಕಾಂಟ್ರಾಕ್ಟ್ದಾರ್ ಕಡೆ ಫೋನ್ ಮಾಡ್ತೀನಿ ಸರ್, ಫೋನೇ ರಿಸೀವ್ ಮಾಡಲ್ಲ. ಇವ್ರಿಗೆ ಹೇಳ್ಬಿಟ್ಟು ಇವ್ರ ಕಡೆಯಿಂದ ಹೇಳಿದ್ರೆ ಒಂದ್ಸರಿ ಫೋನ್ ರಿಸೀವ್ ಮಾಡ್ತಾನೆ, ಸುಮಾರು 7 ದಿವಸದಿಂದ ಹೇಳ್ತಿದ್ದೀನಿ ಸರ್. ಇದುವರೆಗೂ ಒಟ್ಟಾರೆ ನಗರದ ಕೆಲ ಇಲಾಖೆಯ ಅಧಿಕಾರಿಗಳಿಂದ ಕೆಲಸ ಮಾಡಿಸಿಕೊಳ್ಳಬೇಕಾದರೆ ಪ್ರತಿಭಟಿಸಲೇಬೇಕಾದ ಸನ್ನಿವೇಶ ಎದುರಾಗಿದೆ ಎಂದರೆ ತಪ್ಪಾಗಲಾರದು. ಕ್ಯಾಮರಾಮನ್ ಹರೀಶ್ ಜೊತೆ ಗಜೇಂದ್ರ ಅಮೋಕ್, ಟಿವಿ ತುಮಕೂರು. ಇಡೀ ರಾಜ್ಯದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಮಾರಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಮಾಹಿತಿ ಕಣಜ ಕಾರ್ಯಕ್ರಮವನ್ನು ಮಾಡಲಾಗುತ್ತಿದೆ. ಆ ಮೂಲಕ ಸರ್ಕಾರದ ಎಲ್ಲ ಇಲಾಖೆಯ ಮಾಹಿತಿಯನ್ನ ಒಂದೇ ಡಿಜಿಟಲ್ ಸೇವೆಯಡಿಯಲ್ಲಿ ತರುವುದು ಇದರ ಉದ್ದೇಶವಾಗಿದೆ ಎಂದು ಸಂಸದ ಜಿಎಸ್ ಬಸವರಾಜ್ ಗುಬ್ಬಿಯಲ್ಲಿ ತಿಳಿಸಿದರು. ತಾಲೂಕಿನ ಕಡಬಾ ಹೋಬಳಿ ಮಾರಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಗ್ರಾಮಸಭೆ ಹಾಗೂ ಮಾಹಿತಿ ಕಣಜ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸುಮಾರು 18 ಗ್ರಾಮಗಳು ಬರಲಿದ್ದು ಪ್ರತಿಯೊಂದು ಗ್ರಾಮಗಳು ಸಹ ಆದರ್ಶವಾಗಿರಬೇಕು. ಇಲ್ಲಿ ಬೇಕಾದ ಮೂಲಭೂತ ಸೌಲಭ್ಯ ನೀಡಬೇಕಿದೆ. ಶಾಲೆ, ಅಂಗನವಾಡಿ, ಕುಡಿಯುವ ನೀರು, ವಿದ್ಯುತ್, ರಸ್ತೆ ಸೇರಿದಂತೆ ಪ್ರತಿಯೊಂದು ಅನುಕೂಲವನ್ನು ಮಾಡಿಕೊಡುವಂತಹ ಕೆಲಸಕ್ಕೆ ನಾವು ಮುಂದಾಗಿದ್ದೇವೆ ಎಂದರು. ಊರಿನಲ್ಲಿ ಒಗ್ಗಟ್ಟು ಇರಬೇಕು, ಸ್ವಚ್ಛತೆ ಇರಬೇಕು, ಸಹಬಾಳ್ವೆಯಿಂದ ಬರಿತಕ್ಕಂಥ ಜೀವನ ಇರಬೇಕು, ಎಲ್ಲರೂ ದುಡಿಯುತ್ತಿರಬೇಕು, ಹಾಗೂ ಪ್ರತಿಯೊಬ್ಬರಿಗೂ ಕೂಡ ಶೂರಿರಬೇಕು ವಾಸ ಮಾಡೋಕ್ಕೆ, ಮತ್ತು ರಸ್ತೆ ಚರಂಡಿ ಇತ್ಯಾದಿ ಬಹಳ ಚೆನ್ನಾಗಿರಬೇಕು, ಎಲ್ಲಕ್ಕಿಂತ ಮುಗಿಲಾಗಿ ಶೌಚಾಲಯ ಪ್ರತಿಯೊಂದು ಮನೆಗೂ ಕೂಡ ಶೌಚಾಲಯ ಇರಬೇಕು, ಬೀದಿ ದೀಪಗಳಿರಬೇಕು. ಹೀಗೆ ಟೆಲಿಫೋನ್ ಬೇಕಾಗಿಲ್ಲ, ನಿಮ್ಮೆಲ್ಲ ಮೊಬೈಲ್ ಎಲ್ಲರೂ ಮೊಬೈಲ್ ಇರ್ತಾರೆ. ಈ ರೀತಿ ಇತ್ಯಾದಿ ರಸ್ತೆ ಸಾರಿಗೆ ಚೆನ್ನಾಗಿರಬೇಕು. ಇವರಿಗೆ ಬಂದು ಹೋಗ್ತಕ್ಕಂಥ ಬಸ್ಸು ವಗೈರೆ ಹತ್ರದಲ್ಲಿ ಕೂಡ ಬಂದು ಹೋಗ್ಬೇಕು. ಈ ರೀತಿ ಎಲ್ಲರೂ ಕೂಡ ಇದ್ದಂಥದ್ದು ಒಂದು ಆದರ್ಶ ಗ್ರಾಮ. ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಕೂಡ ಆ ಕನಸನ್ನೇ ಕಂಡಿರ್ತಕ್ಕಂಥದ್ದು. ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಉಳ್ಳ ಪ್ರಜಾಪ್ರಭುತ್ವ ಯಾವುದಾದ್ರು ಇದ್ರು ನಮ್ಮ ದೇಶ ಭಾರತ. ನಮ್ಮಿಂದ ಸ್ವಲ್ಪ ಚೈನಾದ ಜಾಸ್ತಿ ಇದ್ರು ಅವರು, ಕಮ್ಯುನಿಸ್ಟ್ನವರು ಸಾಟಿ ತಂಡು ಬೆಳಗ್ಗೆ. ಇನ್ನು ಎಸಿ ಅಜಯ್ ಮಾತನಾಡಿ, ರಾಜ್ಯದಲ್ಲಿಯೇ ಮೊದಲ ಬಾರಿಗೆ ಈ ಯೋಜನೆಯನ್ನ ಮಾಡಿದ್ದು ಇದರ ಮೂಲಕ ಪ್ರತಿಯೊಬ್ಬರೂ ಸಹ ತಮ್ಮ ಮೊಬೈಲ್ನಲ್ಲಿ ಎಲ್ಲ ರೀತಿಯ ಮಾಹಿತಿ ಪಡೆಯಬಹುದಾಗಿದೆ ಎಂದು ತಿಳಿಸಿದರು. ಎಲ್ಲ ಸಂಸದ ಆದರ್ಶ ಗ್ರಾಮ ಯೋಜನೆಯನ್ನ ಒಂದು ಆದರ್ಶ ಗ್ರಾಮವಾಗಿ ಇಟ್ಕೊಂಡು ಎಲ್ಲಾ ರೀತಿಯ ಸರ್ವೆ ಕಾರ್ಯಗಳನ್ನ ಖರಾಭ್ರಷ್ಟ ಆಗಿರ್ಬೋದು, ಗ್ರಾಮ ಠಾಣ ಆಗಿರ್ಬೋದು, ಮತ್ತೆ ಪ್ರೈವೇಟ್ ಖಾಸಗಿ ಜಮೀನು ಆಗಿರ್ಬೋದು ಮಾಡ್ಬೇಕಂತ. ಅದೀಗಾಗಲೇ ಸರ್ಕಾರದ ಮಟ್ಟದಲ್ಲಿ ಸರ್ವೆ ಶುರು ಆಗಿದೆ. ನಮ್ಮ ಸರ್ವೆ ಇಲಾಖೆ ಪುಸ್ತಕಗಳ ಪ್ರಕಾರ, ಆಕ್ಟ್ಗಳ ಪ್ರಕಾರ ಪ್ರತಿ 30 ವರ್ಷಕ್ಕೆ ಸರ್ವೆ ಆಗಬೇಕು. ಬಟ್ ನಮ್ಮ ಕರ್ನಾಟಕದಲ್ಲಿ 100 ವರ್ಷದಲ್ಲಿ ಸರ್ವೆ ಆಗಿಲ್ಲ. ಅದು ಇವಾಗ ಹೊಸದಾಗಿ ನಾವು ಸರ್ವೆ ಇದನ್ನ ಶುರು ಮಾಡ್ತಾ ಇದ್ದೀವಿ. ಎಲ್ಲ ಕುಣಿಗಳಲ್ಲಿ ಆಲ್ರೆಡಿ ಶುರು ಆಗಿದೆ. ಅಂದ್ರೆ ಎಲ್ಲೆಲ್ಲಿ ಖರಾಬ್ ರಸ್ತೆ ಇದೆ, ರೂಢಿಗತ ರಸ್ತೆ ಇದೆ, ಎಲ್ಲೆಲ್ಲಿ ಗ್ರಾಮ ಠಾಣೆಗಳಿದೆ ಅದೆಲ್ಲ ಮಾರ್ಕ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾನು ಡಿಡಿ ರಾತ್ರಿ ಮಾತಾಡ್ತೀನಿ. ಇದು ಸಂಸದ ಆದರ್ಶ ಗ್ರಾಮ ಯೋಜನೆ ಆಗಿರುವ ಕಾರಣ ಮನೆ ಸಂಸದರಿಗೂ ನಾನು ಮನವಿ ಮಾಡ್ತೀನಿ.
ಡಿಟೇಲ್ ಅವರು ಕೇಳಿ ಈ ಗ್ರಾಮವನ್ನು ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಆದ್ಯತೆ ಮೇರೆಗೆ ಇದೇ ವರ್ಷ ಸರ್ವೆ ಮಾಡಿ ಇಲ್ಲಿರ್ತಕ್ಕಂತಹ ಎಲ್ಲ ರಸ್ತೆ ಮತ್ತೆ ಬೇರೆ ಮೂಲಭೂತ ಸೌಕರ್ಯಗಳನ್ನ ಒಂದು ಸರ್ವೆ ಮಾಡಿಸಿ ಮ್ಯಾಪ್ ಮಾಡಿಸೋಣ. ಬಟ್ ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿದ್ದರಾಮೇಗೌಡ, ಉಪಾಧ್ಯಕ್ಷ ರಾಧಾ ನಟರಾಜು, ರಾಜ್ಯ ಮಟ್ಟದ ದಿಶಾ ಸಮಿತಿ ಸದಸ್ಯ ಕುಂದರನಹಳ್ಳಿ ರಮೇಶ್, ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿ, ಜಿಲ್ಲಾ ನೋಡಲ್ ಅಧಿಕಾರಿ ಅತಿಕ್ ಪಾಷಾ, ಉಪವಿಭಾಗಾಧಿಕಾರಿ ಅಜಯ್ ಕುಮಾರ್, ತಹಶೀಲ್ದಾರ್ ಬಿ ಆರತಿ ಮತ್ತಿತರರು ಹಾಜರಿದ್ದರು. ಪ್ರಸನ್ನ, ಅಮೋಕ್ ಟಿವಿ, ನಿಟ್ಟೂರು. ಪಾವಗಡದ ರೊಪ್ಪ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಗೀತಾ ಸೊಗಡು ವೆಂಕಟೇಶ್ ಆಯ್ಕೆಯಾಗಿದ್ದಾರೆ. ಈ ಕುರಿತಾದ ಒಂದು ವರದಿ ಇದೆ ನೋಡಿ. ಪಾವಗಡದ ರೊಪ್ಪ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನ ತೆರವಾಗಿದ್ದ ಹಿನ್ನೆಲೆಯಲ್ಲಿ ಮಂಗಳವಾರ ರೊಪ್ಪ ಪಂಚಾಯಿತಿಯ 12 ಸದಸ್ಯರುಳ್ಳ ಪಂಚಾಯಿತಿಗೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಇಬ್ಬರು ನಾಮಪತ್ರ ಸಲ್ಲಿಸಿದರು. ಅದರಲ್ಲಿ ಗೀತಾ ಸೊಗಡು ವೆಂಕಟೇಶ್ ವಿರುದ್ಧವಾಗಿ ಶಂಕರ್ ನಾಯಕ್ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದರು. ಗೀತಾ ಸೊಗಡು ವೆಂಕಟೇಶ್ 8 ಮತ ಪಡೆದರೆ ಶಂಕರ್ ನಾಯಕ್ 4 ಮತ ಪಡೆದರು. 8 ಮತ ಪಡೆದ ಗೀತಾ ಸೊಗಡು ವೆಂಕಟೇಶ್ ಜಯ ಗಳಿಸಿದ್ದಾರೆ ಎಂದು ಚುನಾವಣೆ ಅಧಿಕಾರಿಯಾದ ಕರ್ತವ್ಯ ನಿರ್ವಹಣೆ ಮಾಡಿದ ತಹಶೀಲ್ದಾರ್ ವರದರಾಜ್ ಘೋಷಿಸಿದರು. ನಂತರ ನೂತನ ಅಧ್ಯಕ್ಷೆ ಗೀತಾ ಸೊಗಡು ವೆಂಕಟೇಶ್ ಮಾತನಾಡಿ, ರೊಪ್ಪ ಗ್ರಾಮ ಪಂಚಾಯಿತಿಯ ನನಗೆ ಸಂಪೂರ್ಣವಾಗಿ ಬೆಂಬಲ ನೀಡಿರುವುದರಿಂದ ನಾನು ರೊಪ್ಪ ಗ್ರಾಮದ ವಾಸಿಗಳಿಗೆ ಮತ್ತು ಸದಸ್ಯರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಕುಡಿಯುವ ನೀರು, ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ಮತ್ತು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ಮಶಾನವಿಲ್ಲ ಅದನ್ನು ಮಾಡುತ್ತೇನೆ. ಹೆಚ್ಚಿನ ಸ್ಟ್ರೀಟ್ ಲೈಟ್ಸ್, ಮೂಲಭೂತ ಸೌಕರ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತೇನೆ ಎಂದರು. ನಾನು ಆ್ಯಕ್ಚುಲಿ ಇದು ಅವಕಾಶನ ಎಲ್ಲ ರೊಪ್ಪ ಗ್ರಾಮ ಪಂಚಾಯತಿ ಜನರಿಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಐ ವುಡ್ ಲೈಕ್ ಟು ಗ್ರಾಟಿಟ್ಯೂಡ್ ಆಲ್ ದ ಪೀಪಲ್ ಹೂ ಆರ್ ಸಪೋರ್ಟೆಡ್ ಆ್ಯಂಡ್ ವೋಟೆಡ್ ಬೈ ಮೀ. ಅದರಲ್ಲಿ ನಂದು ಶ್ರೀಮತಿ ಗೀತಾ ಸೊಗಡು ವೆಂಕಟೇಶ್ ಅಂತ, ಮತ್ತು ಇನ್ನೊಬ್ಬರು ಶಂಕರ ನಾಯಕ್ ಅಂತ, ಎರಡು ನಾಮಪತ್ರ ಸಲ್ಲಿಕೆ ಆಗಿದ್ದವು. ಎಲೆಕ್ಷನ್ ಚುನಾವಣೆ ನಡೆಸಿದ್ರು, ಅದರಲ್ಲಿ ನನಗೆ 8 ಓಟುಗಳು ಬಂದವು, ಮತ್ತು ಅವರು ಶಂಕರ ನಾಯಕ್ ಅವರಿಗೆ 4 ಓಟುಗಳು. ಓಕೆ, ಈಗ ಅಂತ ಇನ್ನು ಈ ವೇಳೆ ನೂತನ ಅಧ್ಯಕ್ಷ ಗೀತಾ ಸೊಗಡು ವೆಂಕಟೇಶ್ರಿಗೆ ಶುಭ ಕೋರಲು ಮಾಜಿ ಪುರಸಭೆ ಅಧ್ಯಕ್ಷ ಮಾನಂ ವೆಂಕಟಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಚೆನ್ನಮಲ್ಲಪ್ಪ, ಲಕ್ಷ್ಮೀನಾರಾಯಣಪ್ಪ, ಕೆಪಿಸಿಸಿ ಸದಸ್ಯ ಮೈಲಾರ ರೆಡ್ಡಿ ಮುಂತಾದವರು ಇದ್ದರು. ಇಮ್ರಾನ್ ಉಲ್ಲಾ, ಅಮೋಕ್ ಟಿವಿ, ಪಾವಗಡ. ಸರ್ಕಾರಿ ಆಸ್ಪತ್ರೆ ಇರೋದೇ ಬಡವರ, ಕೂಲಿ ಕಾರ್ಮಿಕರ, ರೈತರಿಗೆ ಉಚಿತ ಸೇವೆಯನ್ನ ನೀಡಲು. ಅದನ್ನು ಬಿಟ್ಟು ಹಣಕ್ಕೆ ಬೇಡಿಕೆ ಇಟ್ಟರೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಎಂಟಿಬಿ ನಾಗರಾಜು ಚಿಕ್ಕಬಳ್ಳಾಪುರದಲ್ಲಿ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಇತ್ತೀಚೆಗೆ ತಾನೇ ನಿಮ್ಮ ಅಮೋಕ್ ಟಿವಿ ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಲು ಮುಂದಾದ ಚಿಕಿತ್ಸೆಗೆ ಹಣ ಪಡೆಯುತ್ತಿದ್ದಾರೆ ಅನ್ನೋ ವಿಚಾರ ಕುರಿತು ವರದಿ ಬಿತ್ತರಿಸಿತ್ತು. ಈ ಹಿನ್ನೆಲೆ ಜಿಲ್ಲಾ ಉಸ್ತುವಾರಿ ಸಚಿವ ಎಂಟಿಬಿ ನಾಗರಾಜು ಖಡಕ್ ಕ್ರಮಕ್ಕೆ ಸೂಚನೆ ನೀಡಿದ್ದಾರೆ. ಜಿಲ್ಲಾ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಲಿಕ್ಕೆ, ಆಪರೇಷನ್ ಮಾಡಲಿಕ್ಕೆ 4,000-5,000 ಹಣ ಕೇಳ್ತಾರೆ ಅಂತ ಹೇಳಿ ನನಗೆ ಸುದ್ದಿ ಆಗಿದೆ. ನೀವು ಮೀಡಿಯಾದವರು ಇದು ಪ್ರಶ್ನೆ ಮಾಡಿ ನಾನು ಕೇಳಿದ್ದೆ. ಈಗ ಹಾಗೇನಾದರೂ ಅದನ್ನು ನಾವು ಒಂದು ತನಿಖೆ ಮಾಡಿಸ್ತೀವಿ. DHO THO ಅವ್ರ ಕೈಯಲ್ಲೇ ಒಂದು ತನಿಖೆ ಮಾಡಿಸ್ತೀವಿ. ಅಂಥ ಡಾಕ್ಟ್ರು ಯಾರಾದರೂ ಸಾರ್ವಜನಿಕರಿಂದ
ಹಣ ವಸೂಲಿ ಮಾಡಿ ಅವ್ರಿಗೆ ವೈದ್ಯಕೀಯ ಶಿಕ್ಷೆ ಕೊಡ್ತಕ್ಕಂಥದ್ದು ಏನಾದರೂ ಮಾಡಿದರೆ ಕೂಡಲೇ ಅವ್ರ ಮೇಲೆ ಶಿಕ್ಷಣ ಕ್ರಮ ತಗೊಳ್ತೀವಿ. ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಸರ್ಕಾರಿ ಆಸ್ಪತ್ರೆ ಇರೋದೇ ಬಡವ್ರ ಪರವಾಗಿ, ಯಾರೋ ಬಡವರು ಕೂಲಿ ಕಾರ್ಮಿಕರು ರೈತ ಕಾರ್ಮಿಕರು ಹಣ ಇಲ್ಲದೆ ಇರೋವಂಥವರು ಇವತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಸಾವಿರಾರು ರೂಪಾಯಿ ವೆಚ್ಚ ಭರಿಸ್ಲಿಕ್ಕೆ ಆಗದೆ ಇರೋವಂಥ ಪ್ರಜೆಗಳು ಇವತ್ತು ಸರ್ಕಾರಿ ಆಸ್ಪತ್ರೆಗಳು ಬರ್ತಾರೆ. ಅಂಥವ್ರ ಹತ್ರ ಹಣ ಕೇಳೋದಂದರೆ ಅವ್ರ ಮೇಲೆ ಕೂಡಲೇ ಉಗ್ರವಾದ ಒಂದು ಶಿಸ್ತಿನ ಕ್ರಮ ತಗೊಳ್ಳುವಂಥ ಕೆಲಸ ಇವತ್ತೇ ಡಾಕ್ಟರ್ ಸುಧಾಕರ್ ಅವ್ರ ಹತ್ರ ಮಾತಾಡಿ, ಯಾಕಂದರೆ ಅವರ ತಾಲೂಕಲ್ಲಿ ಹಿಂಗೆ ಆಗಿದೆ ಅಂದರೆ ಇದು ನಮಗೆ ಸರ್ಕಾರಕ್ಕೆ ಮುಜುಗರೇ. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಎಂಟಿಬಿ ನಾಗರಾಜು ಈ ವಿಷಯ ಬಗ್ಗೆ ಮಾತನಾಡುತ್ತಾ, ಈ ವಿಚಾರವಾಗಿ ನಾನು ಟಿಎಚ್ಒ ಮತ್ತು ಡಿಎಚ್ಒ ಜೊತೆ ಮಾತನಾಡುತ್ತೇನೆ. ಒಂದು ವೇಳೆ ವೈದ್ಯರು ಸಿಬ್ಬಂದಿಗಳು ಹಣ ವಸೂಲಿ ಮಾಡಿದ್ದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು. ಸರ್ಕಾರಿ ಆಸ್ಪತ್ರೆ ಇರೋದೇ ಬಡವರ ಕೂಲಿ ಕಾರ್ಮಿಕರ ರೈತರ ಉಚಿತ ಸೇವೆಯನ್ನ ನೀಡಲು, ಅದನ್ನ ಬಿಟ್ಟು ಹಣಕ್ಕೆ ಬೇಡಿಕೆ ಇಟ್ಟರೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲಾಗುವುದು ಎಂದು ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಜೊತೆಗೆ ಆರೋಗ್ಯ ಸಚಿವರಾದ ಡಾಕ್ಟರ್ ಕೆ ಸುಧಾಕರ್ ಅವರ ಗಮನಕ್ಕೂ ತರಲಾಗುವುದು ಎಂದಿದ್ದಾರೆ. ನಾವು ಶಾಸಕರಾಗಿರ್ಬೋದು, ಸಚಿವರು ಮಂತ್ರಿಗಳು ಆಗಿರ್ಬೋದು, ನೀವು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ನಾಲ್ಕನೇ ಅಂಗ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಅದಡಿಯಲ್ಲಿ ಪತ್ರಿಕಾಂಗದವರು ಒಂದಾಗ. ಹೌದಪ್ಪ, ನೀವು ಪತ್ರಿಕಾಂಗದವ್ರು ಯಾಕಿದ್ದೀರಾ? ಎಲ್ಲೆಲ್ಲಿ ಯಾವ್ಯಾವ ಆಡಳಿತದ ಅವಧಿಯಲ್ಲಿ ಎಲ್ಲೆಲ್ಲಿ ಸಾರ್ವಜನಿಕವಾಗಿ ಅಕ್ರಮಗಳು ಅನ್ಯಾಯ ಆಗ್ತದೆ ಅದನ್ನು ಮೀಡಿಯಾ ಮೂಲಕ ನೀವು ಇಡೀ ರಾಜ್ಯದ ಜನರಿಗೆ ತಿಳಿಸಲಿಕ್ಕೆ ನಿಮ್ಮ ಪತ್ರಿಕಾಂಗ ಇದೆ. ಅದು ಯಾರೇ ಆಗಿರಲಿ, ನಾನೇ ಆಗಿರಲಿ, ಇನ್ನೊಬ್ಬರಾಗಿರಲಿ, ಮತ್ತೊಬ್ಬರಾಗಿರಲಿ, ಸಾರ್ವಜನಿಕರಿಗೆ ಬಡವರಿಗೆ ಅನ್ಯಾಯ ಆಗ್ತದೆ ಅಂದಾಗ ಅದನ್ನು ನೀವು ಯಾರೇ ಆಗಿದ್ದರೂ ಕೂಡ ಅದನ್ನು ನೀವು ಬಿಂಬಿಸಬೇಕು, ಸಾರ್ವಜನಿಕರು ತಿಳಿಸಬೇಕು, ಅದರ ಮೇಲೆ ಸರ್ಕಾರ ಗಮನ ಸೆಳಬೇಕು. ಅವ್ರ ಮೇಲೆ ನಾವು ಶಿಸ್ತಿನ ಕ್ರಮವನ್ನು ನಾವು ಖಂಡಿತವಾಗಿ ಮುಲಾಜಿಲ್ಲದೆ ಜರುಗಿಸ್ತೀವಿ. ನಾವು ಅದರಲ್ಲಿ ಎರಡನೇ ಮಾತೇ ಇಲ್ಲ. ಇದನ್ನ ಆಸ್ಪತ್ರೆಯಲ್ಲಿ ಮಾಧ್ಯಮದವರಿಗೆ ಸುದ್ದಿ ಮಾಡಲು ಅಡ್ಡಿಪಡಿಸಿದ ವಿಚಾರವಾಗಿ ಮಾತನಾಡುತ್ತಾ, ಮಾಧ್ಯಮವು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಿದ್ದಂತೆ ಮಾಧ್ಯಮ ವಿರೋಧೇ ಎಲ್ಲೆಲ್ಲಿ ಸಾರ್ವಜನಿಕರಿಗೆ ಅನ್ಯಾಯವಾಗುತ್ತದೆಯೋ ಅದನ್ನ ಬಿತ್ತರಿಸಿ ಸರಿಪಡಿಸುವ ಕೆಲಸ ಮಾಡುತ್ತದೆ. ಅವರು ಎಲ್ಲಾ ಕಡೆ ಸಂಚರಿಸಿ ವರದಿ ಮಾಡಬಹುದು ಎಂದರು. ಎನ್ ಸತೀಶ್, ಅಮೋಕ್ ಟಿವಿ, ಚಿಕ್ಕಬಳ್ಳಾಪುರ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆರಂಭವಾಗಿ 14 ವರ್ಷಗಳು ಕಳೆದಿವೆ. ಹಲವು ದಾಖಲೆಗಳೊಂದಿಗೆ ವಿಶ್ವದಲ್ಲೇ ಪ್ರಯಾಣಿಕ ಸ್ನೇಹಿ ಎಂಬ ಹೆಗ್ಗಳಿಕೆ ಪಡೆದಿದೆ. ಇದರ ನಡುವೆ ಇದೀಗ ವಿಶ್ವದಲ್ಲೇ ಹೊಸ ವಿನ್ಯಾಸಕ್ಕೆ ಹೈಟೆಕ್ ಲಾಂಚ್ ಅನಾವರಣ ಮಾಡುವ ಮೂಲಕ ಮತ್ತಷ್ಟು ಮೆಚ್ಚುಗೆಗೆ ಪಾತ್ರವಾಗಿದೆ. ಇಷ್ಟಕ್ಕೂ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಅದೇನು ಹೊಸತನ ಅಂದ್ರ ಈ ವರದಿ ನೋಡಿ. ಹೌದು, ನಮ್ಮ ರಾಜ್ಯದ ನಮ್ಮ ಹೆಮ್ಮೆ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ 14 ವರ್ಷಗಳ ಹಿಂದೆ ಆರಂಭವಾದ ಕೆಐಎಬಿ ಹೊಸ ಹೊಸ ಆವಿಷ್ಕಾರಗಳೊಂದಿಗೆ ಸದಾ ಪ್ರಯಾಣಿಕ ಸ್ನೇಹಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದೀಗ ಕೆಐಎಬಿನಲ್ಲಿ ದೇಶೀಯ ಹಾಗೂ ಅಂತಾರಾಷ್ಟ್ರೀಯ ಪ್ರಯಾಣಿಕರಿಗಾಗಿಯೇ ಎರಡು ಭಿನ್ನ ವಿಭಿನ್ನ ಐಷಾರಾಮಿಯ ಎರಡು ಹೊಸ ಲಾಂಜ್ಗಳನ್ನು ಅನಾವರಣ ಮಾಡಿದೆ. ವಿಶ್ವದಲ್ಲೇ ಅತ್ಯುತ್ತಮ ಲಾಂಜ್ ಇದಾಗಿದ್ದು ಐಷಾರಾಮಿ ಸೌಲಭ್ಯಗಳು ಈ ಲಾಂಜ್ಗಳಲ್ಲಿವೆ. ಬೆಂಗಳೂರಿನ ಟ್ರಂಕ್ ಡಯಲ್ ನಂಬರ್ 080 ಹೆಸರನ್ನೇ ಈ ಲಾಂಜ್ಗೆ ಇಡಲಾಗಿದ್ದು ವಿಶೇಷವಾಗಿ ಗಮನ ಸೆಳೆಯುತ್ತಿದೆ. ಹೌದು, ಎರಡು ಹೊಚ್ಚ ಹೊಸ ಲಾಂಜ್ಗಳನ್ನು ಭಿನ್ನ ವಿಭಿನ್ನವಾಗಿ ನಿರ್ಮಿಸಲಾಗಿದೆ. ಈ ಲಾಂಜ್ಗಳಲ್ಲಿ ಅತ್ಯಾಕರ್ಷಕ ವಿಶ್ರಾಂತಿ ಧಾಮಗಳು, ಸೆಲೆಬ್ರಿಟಿ ಶೇಫ್ ಅಭಿಜಿತ್ ಸಾ ನೇತೃತ್ವದಲ್ಲಿ ತಯಾರಾಗೋ ತರಹೇವಾರಿ ರಾಸಾಯನಿಕ ಮುಕ್ತ ಊಟ, ತಿಂಡಿ ತಿನಿಸುಗಳು, ಜೊತೆಗೆ ಗ್ರಂಥಾಲಯ, ಹೀಗೆ 10 ಹಲವು ಸೌಲಭ್ಯಗಳನ್ನು ನೀಡುವ ಮೂಲಕ ವಿಶ್ವದಲ್ಲೇ ಯಾವುದೇ ವಿಮಾನ ನಿಲ್ದಾಣದಲ್ಲೂ ಇರದಂತಹ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ಎರಡು ಲಾಂಜ್ಗಳಲ್ಲಿ ಪ್ರಯಾಣಿಕರಿಗಾಗಿ ವಿಶೇಷ ಭಿನ್ನ ವಿಭಿನ್ನ ಆಸನಗಳು, ತರಹೇವಾರಿ ಸಿಟ್ಟಿಂಗ್ ಕಂಪಾರ್ಟ್ಮೆಂಟ್ ಝೋನ್ಗಳು, ಮದ್ಯದಂಗಡಿಗಳು, ಪ್ರಯಾಣಿಕರು ವಿಶ್ರಾಂತಿ ಪಡೆಯಲು ಸುಸಜ್ಜಿತ ಆಸನಗಳ ವ್ಯವಸ್ಥೆ, ಎಲ್ಲೆಲ್ಲೋ ಹಸಿರುಮಯ ಮಾಡುವ ಮೂಲಕ ಉದ್ಯಾನಗಿರಿ ಬೆಂಗಳೂರಿನ ಕೀರ್ತಿ ಪತಾಕೆ ದೃಢೀಕರಿಸುವಂತಿದೆ. ಈ 080 ಲಾಂಜ್ ವಿಶ್ವಮಟ್ಟದ ಗುಣಮಟ್ಟದ ಸೇವೆ, ತಂತ್ರಜ್ಞಾನ ಹಾಗೂ ಹೊಸ ಆವಿಷ್ಕಾರಗಳೊಂದಿಗೆ ಪ್ರಯಾಣಿಕರಿಗೆ ಹೊಸ ಅನುಭವ ನೀಡಲಿದೆ ಅಂತಾರೆ ಅಧಿಕಾರಿಗಳು. ಒಟ್ಟಿನಲ್ಲಿ ಸದಾ ಭಿನ್ನ ವಿಭಿನ್ನ ಹೊಸ ಹೊಸ ಆವಿಷ್ಕಾರಗಳೊಂದಿಗೆ ದಾಖಲೆ ಬರೆಯುವ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈ ಬಾರಿ 080 ಹೊಸ ಲಾಂಜ್ಗಳ ಅನಾವರಣ ಮಾಡುವ ಮೂಲಕ ಪ್ರಯಾಣಿಕರ ಮನ ಗೆಲ್ಲೋ ಪ್ರಯತ್ನ ಮಾಡಿದೆ. ಡಿಸಿ ಶಂಕರ್, ಅಮೋಕ್ ಟಿವಿ, ದೇವನಹಳ್ಳಿ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ನೋಡ್ತಾ ಇರಿ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.